ಸ್ವಾಮಿ ವಿವೇಕಾನಂದರು ಅಮೇರಿಕದ ಶಿಕಾಗೋ ನಗರದ ವಿಶ್ವಧರ್ಮ ಸಮ್ಮೇಳನದಲ್ಲಿ ಮಾತಾಡಬೇಕಾದಾಗ ಸಾಕಷ್ಟು ಅವಮಾನಗಳನ್ನು ಮಾಡುವಂಥ ಪ್ರಯತ್ನಗಳು ಆಗುತ್ತೆ. ಕೊನೆಗೆ ಮಧ್ಯಲ್ಲೊಬ್ಬ ಎದ್ದಿದ್ಕೊಂಡು ಕೇಳ್ತಾನೆ, ಸ್ವಾಮಿ ವಿವೇಕಾನಂದರೆ ನಿಮ್ಮ ದೇಶದ ಒಂದು ಪ್ರಾಚೀನ ಸಂಸ್ಕೃತಿ ಬಗ್ಗೆ ಸಾಕಷ್ಟು ಮಾತಾಡಿದ್ರಿ, ಇವತ್ತು ಅನೇಕ ದೇಶಗಳು ಯುದ್ಧದಿಂದ ಮುಳುಗಡೆ ಆಗಿದೆ, ಪ್ರಾಕೃತಿಕ ವಿಕೋಪದಿಂದ ಮುಳುಗಡೆ ಆಗಿದೆ, ಅದೇ ರೀತಿ ಭಾರತ ದೇಶಕ್ಕೆ ಸಾವು ಯಾವಾಗ ಬರುತ್ತೆ, ಯಾವತ್ತು ಮುಳುಗಡೆ ಆಗ್ಬೋದು ಅಂಥೇಳಿ ಕೀಟ್ಲೆ ಮಾಡಲಿಕ್ಕೋಸ್ಕರ ಪ್ರಶ್ನೆಯನ್ನು ಕೇಳ್ತಾರೆ. ಆದರೆ ಆ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರು ಒಂದೇ ಮಾತು ಹೇಳ್ತಾರೆ, ಎಲ್ಲಿವರೆಗೂ ಕೂಡ ಭಾರತ ದೇಶದಲ್ಲಿ ಧರ್ಮವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಒಂದು ಸ್ವಾಮೀಜಿಗಳ ಒಂದು ನೇತೃತ್ವದ ತಂಡ ಇರುತ್ತೋ ಅಲ್ಲಿವರೆಗೂ ಕೂಡ ಭಾರತ ದೇಶಕ್ಕೆ ಸಾವಿಲ್ಲ ಅಂಥೇಳಿ ಆ ಅಮೆರಿಕದ ಶಿಕಾಗೋ ನಗರದಲ್ಲಿ ಹೇಳಿದಂಥದ್ದು ಮಾತು ಮತ್ತೊಮ್ಮೆ ನಮ್ಮ ಶ್ರೀರಾಮಚಂದ್ರಪುರ ಮಠದ ಶ್ರೀಗಳ ಒಂದು ರಾಘವೇಶ್ವರ ಸ್ವಾಮೀಜಿಗಳ ಒಂದು ಸಾನ್ನಿಧ್ಯ ನಮಗೆಲ್ಲರೂ ಕೂಡ ಮತ್ತೊಮ್ಮೆ ಪುನರ್ನೆನಪಾಗುವಂಥದ್ದು ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಯಾಕೆಂದರೆ ಇವತ್ತು ಗುರುಗಳ ಒಂದು ನೇತೃತ್ವದಲ್ಲಿ ಗೋ ಸಂರಕ್ಷಣೆಗೆ ಸಾಕಷ್ಟು ಹೋರಾಟಗಳು ಪರ ವಿರುದ್ಧ ಎಲ್ಲದೂ ಕೂಡ ನಡೆದು ಹೋಯಿತು. ಆದರೆ ಇವತ್ತಿನ ಒಂದು ದಿನಗಳಲ್ಲಿ ಆ ಗೋ ಸಂರಕ್ಷಣೆಗೆ ಒಂದು ಹೆಚ್ಚಿನ ಒಂದು ಶಕ್ತಿ ಏನಾದರೂ ಅದಕ್ಕೆ ಸಿಕ್ಕಿದೆ, ಅದಕ್ಕೆ ಆದ್ಯತೆ ಏನಾದ್ರು ಸಿಕ್ಕಿದೆ ಅಂದರೆ ಅದು ಶ್ರೀರಾಮಚಂದ್ರಪುರ ಮಠದ ಶ್ರೀಗಳ ಒಂದು ಆಶೀರ್ವಾದ ಅಂತೇಳಿ ತುಂಬ ಅಭಿಮಾನದ ಹೇಳಲಿಕ್ಕೆ ಇಚ್ಛೆಪಡ್ತಾನೆ. ನಮ್ಮ ಗುರುಮೂರ್ತಿಯವರು ಮಾತಾಡ್ತಾ ಹೇಳ್ತಾ ಇದ್ರು, ಗೋಕರ್ಣದಲ್ಲಿ ವಿಶ್ವವಿದ್ಯಾಲಯ ನಿರ್ಮಾಣ ಆಗ್ತಾ ಇದೆ, ಅದರ ಮುಖಾಂತರ ಈ ನಾಡಿಗೆ ಒಂದು ಯುವಶಕ್ತಿಯನ್ನು ಕೊಡುವಂಥ ಒಂದು ಕೇಂದ್ರ ಆ ಗುರುಕುಲ ಪದ್ಧತಿ ಆಗುತ್ತೆ ಅಂತೇಳಿ ಮಾತಾಡ್ತಾ ಇದ್ರು. ಯಾಕೆಂದರೆ ಯಾರೊಬ್ಬ ಸುವಂತ ಬಂದರೆ ಆ ಸಂದರ್ಭದಲ್ಲಿ ಆಹಾರವನ್ನು ಕೊಟ್ಟರೆ ಹೊಟ್ಟೆ ತುಂಬುತ್ತೆ, ಆದರೆ ಜೀವನ ಪೂರ್ತಿಯ ಒಂದು ಹಸುವನ್ನು ಹೊಡೆದೋಗಿಸ್ಬೇಕು ಅಂದರೆ ಆ ಅಮೂಲ್ಯವಾದಂಥ ಶಿಕ್ಷಣವನ್ನು ಕೊಟ್ಟಾಗ ಮಾತ್ರ ಈ ದೇಶಕ್ಕೆ ಬೇಕಂತ ಒಂದು ಯುವಶಕ್ತಿ ಬೆಳೀಲಿಕ್ಕೆ ಸಾಧ್ಯ ಆಗತ್ತೆ. ಅಂಥ ಒಂದು ಕೇಂದ್ರ ಗೋಕರ್ಣದಲ್ಲಿ ನಮ್ಮ ಗುರುಗಳ ಒಂದು ನೇತೃತ್ವದಲ್ಲಿ ಇವತ್ತು ಆಗ್ತಾ ಇರೋದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ. ಗುರುಗಳ ಒಂದು ಆಶೀರ್ವಾದ ನನಗೆ ಒಂದು ಕೂಡ ನಂಗೆ ನೆನಪಿದೆ. ನನಗೆ ಮೊದಲನೇ ಬಾರಿಗೆ ಸಂಸತ್ ಚುನಾವಣೆಗೆ ಸ್ಪರ್ಧೆ ಮಾಡುವ ಸಂದರ್ಭದಲ್ಲಿ ಸಾಕಷ್ಟು ಪರ ವಿರುದ್ಧ ಚರ್ಚೆಗಳು ನಡೆಸಿರುವಂತಹ ಸಂದರ್ಭದಲ್ಲಿ ನಾನು ಸಿಗಂದೂರು ಚೌಡೇಶ್ವರಿಯ ಒಂದು ಪೂಜೆಯಲ್ಲಿ ನಾನು ಸನ್ಮಾನಿಸಿದ ಯಡಿಯೂರಪ್ಪನವರು ಭಾಗವಹಿಸಿದಾಗ ಹತ್ತ ಹಾಲಪ್ಪನವರು ಕೂಡ ಅಲ್ಲಿದ್ದರು. ಆ ಸಂದರ್ಭದಲ್ಲಿ ನಾನು ಅಲ್ಲಿದ್ದಾಗೆ ನನ್ನ ಲೋಕಸಭಾ ಕ್ಷೇತ್ರದ ಒಂದು ಸ್ಪರ್ಧೆ ಬಗ್ಗೆ ಅಧಿಕೃತವಾದಂತಹ ಒಂದು ಘೋಷಣೆಯನ್ನು ಕೂಡ ಅಲ್ಲಿದ್ದಾಗ ಪಕ್ಷದ ಹೈಕಮಾಂಡ್ ಇಂದ ಆಗಿದ್ದು ಕೂಡ ನನ್ನ ಜೀವನದಲ್ಲಿ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದಾದ್ಮೇಲೆ ಒಂದು ನೈತಿಕವಾದಂಥ ಒಂದು ಧೈರ್ಯವನ್ನು ನಮ್ಮ ರಾಮಚಂದ್ರಪುರ ಮಠದ ಶ್ರೀಗಳು ನನಗೆ ಆಶೀರ್ವಾದ ಮಾಡಿ ಕಳಿಸ್ಕೊಟ್ಟಂಥ ಒಂದು ಪ್ರತಿಫಲ ಇವತ್ತು ಈ ವೇದಿಕೆಯಲ್ಲಿ ನಿಂತು ಮಾತಾಡುವಂಥ ಒಂದು ಅವಕಾಶವನ್ನು ತಾವೆಲ್ಲರೂ ಕೂಡ ಕೊಟ್ಟಿದ್ದೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಸಾಕಷ್ಟು ನನ್ನ ಬಗ್ಗೆ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ರು. ಆ ಎಲ್ಲ ಶಕ್ತಿಯನ್ನು ಕೊಟ್ಟಂಥವ್ರು ಶ್ರೀಗಳು ತಾವು ಅಂತೇಳಿ ಈ ವೇದಿಕೆ ಮುಖಾಂತರ ತಿಳಿಸ್ತಾ